ಕಂಡು ಕಾಣದಂತಾಗಿ ಹೋಗುವುದು ನಾನಲ್ಲ, ಹೋಗುವುದು ನಾನಲ್ಲ, ನಾನು ಹೋಗುವುದೇ ಇಲ್ಲ, ನಾನು ಹೋಗುವುದೇ ಇಲ್ಲ. ನಾನೆಂಬುದು ಪ್ರತ್ಯೇಕವಾಗಿಲ್ಲ, ಅದು ಅವಿನಾಶಿ, ಅದು ಅವಿನಾಶಿ, ನಿರ್ವಿಕಲ್ಪ ಪರಬ್ರಹ್ಮ. ನಿಜಾತ್ಮ ಶಿವನೆಂಬುದು ತಿಳಿದರೆ ಸುಖ ದುಃಖವಿಲ್ಲ, ಸುಖ ದುಃಖವಿಲ್ಲ, ಸುಖ ದುಃಖವಿಲ್ಲ. ಯಾವುದು ನಮ್ಮ ಕಣ್ಣಿಗೆ ಕಾಣಿಸ್ತದೋ ಆಮೇಲೆ ಕಾಣಿಸ್ದಾಗೆ ಹೋಗ್ತದನೋ, ಯಾವುದು ಹೋಗ್ತದನೋ, ಯಾವುದು ಕಣ್ಣಿಗೆ ಕಾಣಿಸಿಯೂ ಮತ್ತು ಕಾಣಿಸ್ದಂತಾಗ್ತದೆಯೋ ಅದು ಯಾವುದು ಕೂಡ ಸತ್ಯವಾದದ್ದು ಅಲ್ಲ, ಅದು ನಾನು ಅಲ್ಲ. ಯಾವುದು ನಾನು ಅನ್ನುವಂಥದ್ದು ಸದಾಕಾಲ ಇರ್ತದೋ ಅದು ನಾನು ಅಂತನೋ, ಅದು ನಾನು ಅನ್ನುವಂಥದ್ದು ಪ್ರತ್ಯೇಕವಾಗಿ ಇಲ್ಲವೇ ಇಲ್ಲ. ಅದು ಸಕಲ ಜೀವರಾಶಿಯೊಳಗೂ ಕೂಡ ಇದೆ, ಒಳಗೂ ಇದೆ, ಹೊರಗೂ ಇದೆ, ಯಾವಾಗಲೂ ಇದೆ. ಆ ನಾನೆಂಬುದು ಯಾವಾಗೂ ಪ್ರತ್ಯೇಕವಾಗಿಲ್ಲ, ಅದು ಅವಿನಾಶಿಯಾದದ್ದು, ನಿರ್ವಿಕಲ್ಪವಾದದ್ದು, ಪರಬ್ರಹ್ಮ ಸ್ವರೂಪ ಆ ನಿಜಾತ್ಮ ಶಿವನೆಂಬುದು ನಮಗೆ ತಿಳಿದರೆ ಆಗ ಅಲ್ಲಿ ಯಾವುದೇ ಸುಖ ದುಃಖದ ಭಾನ ನಮಗಿರುವುದಿಲ್ಲ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ, ಹಾಡಿದವರು ರವೀಂದ್ರ ಜಕಾತಿ.